ಅನಂತರದಿಂದ ನಮ್ಮ ವಂಶದ ಕೀರ್ತಿಯನ್ನು ಕಾಪಾಡುತ್ತಾ ಕುಲ ತಿಲಕಗಳ ತಲಕಾಯುತ್ತ ಹೆತ್ತ ತಾಯಿಗೂ ಹೊತ್ತ ಮಣ್ಣಿಗೂ ಮಿಗಿಲಾಗಿ ಅಮ್ಮಂದಿರಿಗೆಲ್ಲ ದೊಡ್ಡಮ್ಮ ಉಚ್ಚಂಗಮ್ಮ ಎಂದು ಕರೆಸಿಕೊಳ್ಳುವ ತಾಯೇ ಉಚ್ಚಂಗಿ ಇದು ನಿನಗೆ ಶರಣು ಅಮ್ಮ ಈ ಮದಕರಿ ಎಂದು ಯಾರನ್ನೂ ಏನನ್ನೂ ಬೇಡದವನಲ್ಲ ಆದರಿಂದ ನಿನ್ನ ಅನುಗ್ರಹವನ್ನು ಬಯಸಿ ಬಂದಿರುವೆ ದಿಕ್ಕಿಲ್ಲದ ಸಿಂಹಾಸನಕ್ಕೆ ಈ ದುರ್ಗದ ಕೋಟೆಯ ಕಲಶವನ್ನು ಕಾಪಾಡಲಿಕ್ಕೆ ಪ್ರಪಂಚದ ಜ್ಞಾನವನ್ನರಿಯದ ಹಸುಳೆಯನ್ನು ಕರೆತಂದು ಈ ಮಣ್ಣಿನ ಒಡೆಯನೆಂಬ ಪಟ್ಟಾಭಿಷೇಕ ಮಾಡಿದ ಆ ಕ್ಷಣದಿಂದ ಈ ಕ್ಷಣದವರೆಗೂ 24 ವರ್ಷಗಳ ಕಾಲ ನಮ್ಮನ್ನ ನಮ್ಮವರನ್ನ ನಮ್ಮ ಈ ಮಣ್ಣನ್ನ ಶತ್ರುಗಳಿಂದ ಕಾಪಾಡಲು ಹಗಲಿರಳೂ ನಮಗೆ ಬೆಂಗಾವಲಾಗಿ ಕಾಯುತ್ತಾ ಇದ್ದ ನಿನಗೆ ಇಂದು ನಮ್ಮ ಮೇಲೆ ಏಕ ಕೋಪ ತಾಯಿ ಮಾಡಿದ ಪೂಜೆ ಪುರಸ್ಕಾರಗಳಲ್ಲಿ ತಪ್ಪಾಯಿತೆ ಅವನ ಹೋಮಗಳಲ್ಲಿ ದೋಷವಿತ್ತೆ ಅಥವಾ ದಾನ ಧರ್ಮಗಳು ಕಮ್ಮಿಯಾಯಿತೆ ಮಾತಾಡುತ್ತಾಯಿ ಎರಡು ಸಂವತ್ಸರಗಳು ಎರಡು ಸಂವತ್ಸರಗಳಿಂದ ಸತತವಾಗಿ ನಡೆಯುತ್ತಿರುವ ಈ ಯುದ್ಧದಲ್ಲಿ ಬಂಡೆಕಲ್ಲುಗಳು ರಕ್ತದಿಂದ ಹೆಪ್ಪುಗಟ್ಟಿ ಕಾಲಿಟ್ಟಲಿ ಈ ನಮ್ಮ ಪಾದಗಳಿಗೆ ರಕ್ತಾಭಿಷೇಕವಾಗುತ್ತಿದೆ ಮಕ್ಕಳನ್ನು ಕಳೆದುಕೊಂಡ ಹೆತ್ತ ತಾಯಂದರ ರೋದನೆ ತಮ್ಮವರನ ಯುದ್ಧದಲ್ಲಿ ಕಳೆದುಕೊಂಡ ಹೆಂಗಸರ ಗೋಳು ಕಿವಿಗೊಟ್ಟಲ್ಲಿ ರಣಕಹಳೆಯ ಝೇಂಕಾರ ಇವುಗಳಿಗೆ ಅಂತ್ಯ ಎಂದು ತಾಯೇ ಅಂದಿನ ಕಾರ್ತ್ಯಾರ್ಜುನ ಇಂದಿನ ಹೈದರಾಲಿಯಾಗಿ ಪುನರ್ಜನ್ಮ ಪಡೆದು ಬಂದಿದ್ದಾನೆ ಹಾಗೆ ಜನ್ಮ ಹೊತ್ತು ಬಂದವನಿಗೆ ಮದಸಿದಾನೆಯ ಮದವನಡಗಸಿ ಮದಕರಿಗಳೆಂಬ ಖ್ಯಾತಿಯನ್ನು ತನ್ನವರಿಗಾಗಿ ಉಳಿಸಿ ಹೋದ ಚಿತ್ರನಾಯಕ ನಮ್ಮ ವಂಶದ ಮೂಲಕಾರಕ ಶತ್ರುಗಳ ಪಾಳ್ಯಕ್ಕೆ ನುಗ್ಗಿ ಸಾಳೋ ನರಸಿಂಗರಾಯನ ಪಟ್ಟದ ಕುದುರೆಯನ್ನೇ ಹಾರಿಸಿಕೊಂಡು ಬಂದ ಮೋಟುಗೈ ತಿಮ್ಮಣ್ಣ ನಮ್ಮ ವಂಶದ ದೊಡ್ಡಣ್ಣ ದೇವಪುರದ ಕೋಟೆಯಿಂದ ಹಿಡಿದು ಹರಪ್ಪನಹಳ್ಳಿಯ ಕೋಟೆಯವರೆಗೂ ತನ್ನ ಆಧಿಪತ್ಯವನ್ನು ವಿಸ್ತರಿಸಿ ತೆರೆಕೆರೆಯ ದಂಡನ್ನು ಹೊಡೆದೊಡಿಸಿದ ಗಾದ್ರಿಮಲೆ ಹೆಬ್ಬುಲಿ ಕಸ್ತೂರಿ ರಂಗಪ್ಪ ನಾಯಕ ನಮ್ಮ ವಂಶದ ಕೀರ್ತಿ ತಿಲಕ ತನ್ನ ಗಂಡುಗೊಡಲೆಯಿಂದಲೇ ಶತ್ರುಗಳ ಶಿರಗಳನ್ನು ಚೆಂಡಾಡಿ ತನ್ನ ಪರಾಕ್ರಮವನ್ನು ಇಡೀ ಕರುನಾಡಿಗೆ ಸಾರಿದ ಗಂಡುಗೊಡಲೆಯ ಸಜ್ಜ ಇಮ್ಮುಡಿ ಮದಕರಿ ಭೂಪಾಲ ಸಮರದೋಳ್ ರಣಲೋಲ ಹಿಡಿದ ಕತ್ತಿಯನ್ನು ಕೆಳಗಿಳಿಸದೆ ಸದಾ ಶತ್ರುಗಳ ರಕ್ತದಿಂದಲೇ ತನ್ನ ಕತ್ತಿಗೆ ರಕ್ತಾಭಿಷೇಕ ಮಾಡಿಸಿ ವೀರ ವಿಜಯನಂತೆ ಮಿಂಚಿಮರೆಯಾದ ರಾಜ ಬಿಚ್ಚುಗತ್ತಿ ಭರಮಣ್ಣ ನಾಯಕ ನಮ್ಮ ನಾಯಕರ ಕುಲ ತಿಲಕ ಇಂತಹ ರಣಕಲಿಗಳ ರಕ್ತವನ್ನು ಹಂಚಿಕೊಂಡು ಜನ್ಮ ತಳೆದ ಈ ರಣಭಯಂಕರ ಕಾಮಕೇತಿ ಕುಲ ತಿಲಕ ಗಂಡರ ಗಂಡ ರಣ ಪ್ರಚಂಡ ಗಂಡುಗೊಡಲೆಯ ಪಂಟ ಈ ರಾಜ ಮದಕರಿ ನಾಯಕನ್ ಯಾರೆಂಬುದನ್ನು ಆ ಸೀಳು ನಾಯಿ ನವಾಬನಿಗೆ ತೋರಿಸುವ ಕಾಲ ಸನ್ನಿಹಿತವಾಗುತ್ತಿದೆ ಅಂದು ನಿನ್ನ ಮಗ ತನ್ನ ಪುರುಷನ್ನು ಶತ್ರುಗಳ ರಕ್ತದಿಂದ ತೊಳೆದು ನಿನ್ನ ಕೀರ್ತಿಯನ್ನು ಮೆರೆಸಿದಂತೆ ಇಂದು ಈ ನಿನ್ನ ಕ್ಷೇತ್ರವನ್ನು ತನ್ನ ಕಾಲು ಧೂಳಿನಿಂದ ಕಳಂಕಿತಗೊಳಿಸಿದ ನವಾಬರ ಪಶು ಸೈನ್ಯದ ಹೃದಯದಿಂದ ಈ ದುರ್ಗಕ್ಕೆ ರಕ್ತಾಭಿಷೇಕ ಮಾಡುವ ಹಂಬಲದಿಂದ ನಿನ್ನ ಮುಂದೆ ಕೈವೊಡ್ಡಿ ಬೇಡುತ್ತಿದ್ದೆ ಚಿತ್ರದುರ್ಗದ ಕೋಟೆಯನ್ನು ಬೆಲ್ಲದಚ್ಚೆಂದು ತಿಳಿದು ಜೊಲ್ಲು ಸುರಿಸುತ್ತ ನೋಣ ಇರುವೆ ಕರಿಗೊದ್ದಗಳ ಹಾಗೆ ಹಿಂಡುಗಟ್ಟಿಕೊಂಡು ಬಂದಿರುವವರಿಗೆ ಇದು ಬೆಲ್ಲದಚ್ಚಲ್ಲ ಗಂಡು ಮೆಟ್ಟಿದ ನಾಡಿನ ಬಂಡೆ ಕಲ್ಲುಗಳು ಎಂದು ತೋರಿಸಿ ಜೊಲ್ಲು ಸುರಿಸುತ್ತಿರುವವರ ನಾಲಿಗೆಯನ್ನು ಕುಯ್ದು ಕಡೆಯಲೆತ್ತರಿಸಲು ಬಂದಿರುವವರ ಹಲ್ಲು ಮುರಿದು ನವಾಬುರ ತಲೆಯನ್ನು ತಂದು ಈ ನಿನ್ನ ಅಂಗೈಯಲ್ಲಿ ತೂಕ ಹಾಕುತ್ತೇನೆ ಆಶೀರ್ವದಿಸಮ್ಮ ಆಶೀರ್ವದಿಸು ಆಶೀರ್ವದಿಸು ತಿಳಿದಿತ್ತು ತಿಳಿದಿತ್ತು ನಿನ್ನ ಮೌನ ನನ್ನ ಸಾವಿಗೆ ಆಹ್ವಾನ ಎಂದು ಮೊದಲೇ ಗೊತ್ತಿತ್ತು ಯಾಕೆ ಈಗ ಆಪತ್ತಿನ ಸಮಯದಲ್ಲಿ ಹತಾಶಗೊಳಿಸುತ್ತಿರುವೆ ನಿನ್ನ ಮಗನ ಬಾಹುಬಲದ ಮೇಲೆ ನಿನಗೆ ಅಪನಂಬಿಕೆಯೇ ಇಲ್ಲ ನಿನ್ನ ಮಗನನ್ನು ಶತ್ರುಗಳು ಕೆನಕಿದ್ದು ಸಾಲದೆಂಬಂತೆ ತಾಯಿಯಾಗಿ ನೀನೂ ಅವರೊಂದಿಗೆ ಸೇರಿ ಪರೀಕ್ಷೆ ಒಡ್ಡುತ್ತಿರುವಯ್ಯ ಇರಲಿ ಇರಲಿ ಬಂದಿದ್ದಲ್ಲ ಬರಲಿ ಈ ದುರ್ಗದ ಮಾನಾಪಮಾನದ ಪ್ರಶ್ನೆಗೆ ನಾವೇ ಉತ್ತರಿಸುತ್ತೇವೆ ಈ ಚಿನ್ಮೂಲಾದ್ರಿಗೆ ಒದಗಿ ಬಂದಿರುವ ಕೇಳನ್ನು ಬುಡ ಸಮೇತ ಕಿತ್ತೊಗಿದು ವಿಧಿ ಲಿಖಿತದಂತೆ ಶುರುವಾದ ಕದನವನ್ನು ನಾವೇ ಅಂತ್ಯಗೊಳಿಸುತ್ತೇವೆ ಇಲ್ಲವೇ ರಣರಂಗದಲ್ಲಿ ಅರೆಯುಂಡಗಳ ಚೆಂಡಾಡಿ ಶತ್ರುಗಳ ದೇಹದಿಂದ ಹರಿಯುವ ಕೆಂಪು ನೀರಿನಿಂದ ಸ್ನಾನವನ್ನ ಮಾಡಿ ಈ ನಿನ್ನ ಚರಣಗಳಿಗೆ ನಮ್ಮ ತಲೆಯನ್ನ ಹೂವಾಗಿ ಅರ್ಪಿಸುತ್ತೇವೆ ಇದು ಸಂಪಿಗೆ ಸಿದ್ದೇಶ್ವರನ ಮೇಲಾಣೆ ನ್ಯಾಯ ನೀತಿ ಧರ್ಮ ವೀರ ಪರಾಕ್ರಮಗಳ ನಾಡೆಂದೇ ಲೋಕ ಪ್ರಸಿದ್ಧಿ ಹೊಂದಿರುವ ಈ ದುರ್ಗದ ಮಣ್ಣಿನ ಮೇಲೆ ತಲೆಬಾಗಿ ನವಾಬ ಸಾಮ್ರಾಜ್ಯವನ್ನು ಆಳುವುದನ್ನು ನೋಡುವುದಕ್ಕಿಂತ ತಲೆ ಹೋದರೂ ಸರಿಯೇ ಈ ದುರ್ಗದ ಮುಂದಡಿ ನೆಲವನ್ನು ಸಹ ನಾನವರಿಗೆ ಒಪ್ಪಿಸಲಾನೆ ಇದು ಏಕನಾಥೇಶ್ವರಿ ಮೇಲಾಣೆ ನನ್ನ ಕನ್ನಡ ನೆಲ ಕನ್ನಡ ಜಲ ಕನ್ನಡ ಭಾಷೆ ಕನ್ನಡ ಧರ್ಮ ಇವುಗಳ ಉಳಿವಿಗಾಗಿ ನನ್ನ ದೇಹದಲ್ಲಿ ತುಟ್ಟು ರಕ್ತವಿರುವವರೆಗೂ ಹೋರಾಡುತ್ತೇನೆ ಇದು ಕನ್ನಡಾಂಬೆಯ ಮೇಲಾಣೆ ಎದುರಾಳಿಯ ರುಂಡವನ್ನು ಚೆಂಡಾಡಿ ರಕ್ತವನ್ನು ಹರಿಸಿ ಭೂತಾಯಿಗೆ ಅಭಿಷೇಕ ಮಾಡದಿದ್ದರೆ ಈ ಮೀಸೆಯನ್ನು ಕುರುಚು ಹುಲ್ಲೆಂದು ತಿಳಿದು ಕುಯಿಸುತ್ತಾಯೇ ಉಚ್ಚಂಗಿ
ಹುಲ್ಲೆಂದು ತಿಳಿದು ಕುಯಿಸು. ಜೈ ಉಚ್ಚಂಗಮ್ಮ, ಜೈ ಉಚ್ಚಂಗಮ್ಮ.